ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ಟಿವಿ ವೀಕ್ಷಕರಿಗೆಲ್ಲ ಶರಣ ಚರಣಾರ್ಥಿಗಳು. ಕರಿ ಉಂಟು ಹಿರಿಮೆಯ ಗರಿ ಉಂಟು, ಮಿರಿಮಿರಿ ಮಿಂಚುವ ಕಾಯವೂ ಉಂಟು, ಮಿರಿಮಿರಿ ಮಿಂಚುವ ಕಾಯವೂ ಉಂಟು. ಸಿರಿ ಉಂಟು, ಬಂಗಲೆ ಉಂಟು, ಏನೆಲ್ಲವೂ ಉಂಟು, ಏನೆಲ್ಲವೂ ಉಂಟು, ಏನೆಲ್ಲವೂ ಉಂಟು. ಶರಣು ಬನ್ನಿ, ಶರಣು ಬನ್ನಿ ಎನ್ನುವ ಕರೆದು ದಾಸೋಹಿಸುವ ಗುಣವಿಲ್ಲದಿರ್ದೊಡೆ, ಕರೆದು ದಾಸೋಹಿಸುವ ಗುಣವಿಲ್ಲದಿರ್ದೊಡೆ ಏನಿದ್ದೊಡೆನಯ್ಯ, ಏನಿದ್ದೊಡೆನಯ್ಯ. ಅಪ್ರತಿಮ ಚೇತನ, ಅಪ್ರತಿಮ ಚೇತನ. ಕರಿ ಉಂಟು ಹಿರಿಮೆಯ ಗರಿ ಉಂಟು, ಕರಿ ಉಂಟು ಹಿರಿಮೆಯ ಗರಿ ಉಂಟು, ಮಿರಿಮಿರಿ ಮಿಂಚುವ ಕಾಯವುಂಟು, ಮಿರಿಮಿರಿ ಮಿಂಚುವ ಕಾಯವುಂಟು, ಮಿರಿಮಿರಿ ಮಿಂಚುವ ಕಾಯವುಂಟು. ಕರಿ ಉಂಟು ಹಿರಿಮೆಯ ಗರಿ ಉಂಟು, ಕರಿ ಉಂಟು ಹಿರಿಮೆಯ ಗರಿ ಉಂಟು, ಮಿರಿಮಿರಿ ಮಿಂಚುವ ಕಾಯವುಂಟು, ಬಿರಿಬಿರಿ ಮಿಂಚುವ ಕಾಯವುಂಟು. ಕರಿ ಉಂಟು ಹಿರಿಮೆಯ ಗರಿ ಉಂಟು, ಕರಿ ಉಂಟು ಹಿರಿಮೆಯ ಗರಿ ಉಂಟು. ಸಿರಿ ಉಂಟು ಬಂಗಲೆಯೇನೆಲ್ಲವೂ ಉಂಟು, ಸಿರಿ ಉಂಟು ಬಂಗಲೆಯೇನೆಲ್ಲವೂ ಉಂಟು, ಸಿರಿ ಉಂಟು ಬಂಗಲೆ ಏನೆಲ್ಲವೂ ಉಂಟು. ಶರಣು ಬನ್ನಿಯನುತ ಕರೆದು ದಾಸೋಹಿಸುವ, ಶರಣು ಬನ್ನಿಯನುತ ಕರೆದು ದಾಸೋಹಿಸುವ, ಗುಣವಿಲ್ಲದಿರ್ದೊಡೆ ಏನಿದ್ದರೇನಯ್ಯ, ಗುಣವಿಲ್ಲದಿರ್ದೊಡೆ ಏನಿದ್ದರೇನಯ್ಯ. ಸಿರಿ ಉಂಟು ಬಂಗಲೆ ಏನೆಲ್ಲವೂ ಉಂಟು, ಸಿರಿ ಉಂಟು ಸಿರಿ ಉಂಟು, ಕಾರುಂಟು ಬಂಗಲೆ ಉಂಟು, ಸಿರಿ ಉಂಟು ಬಂಗಲೆ ಉಂಟು, ಸಿರಿ ಉಂಟು ಬಂಗಲೆ ಏನೆಲ್ಲವೂ ಉಂಟು. ಶರಣು ಬಳ್ಳಿಯನುತ ಕರೆದು ದಾಸೋಹಿಸುವ, ಶರಣು ಬಳ್ಳಿಯನುತ ಕರೆದು ದಾಸೋಹಿಸುವ, ಗುಣವಿಲ್ಲದಿರ್ದೊಡೆ ಏನಿದ್ದರೇನಯ್ಯ, ಗುಣವಿಲ್ಲದಿರ್ದೊಡೆ ಗುಣವಿಲ್ಲದಿರ್ದೊಡೆ ಗುಣವಿಲ್ಲದಿರ್ದೊಡೆ, ಕರೆದು ದಾಸೋಹಿಸುವ ಗುಣವಿಲ್ಲದಿರ್ದೊಡೆ ಏನಿದ್ದರೇನಯ್ಯ, ಏನಿದ್ದರೇನಯ್ಯ, ಏನಿದ್ದರೇನಯ್ಯ. ಅಪ್ರತಿಮ ಚೇತನ, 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 ಅಪ್ರತಿಮ ಚೇತನ. ಕರಿ ಉಂಟು ಹಿರಿಮೆಯ ಗರಿ ಉಂಟು, ಕರಿ ಉಂಟು ಹಿರಿಮೆಯ ಗರಿ ಉಂಟು, ಇವರಿಗೆ ಕರಿ ಉಂಟು ಹಿರಿಮೆಯ ಗರಿ ಉಂಟು, ಮಿರಿಮಿರಿ ಮಿಂಚುವ ಕಾಯವುಂಟು, ಸಿರಿ ಉಂಟು ಬಂಗಲೆ ಏನೆಲ್ಲವೂ ಉಂಟು. ಶರಣು ಬಳ್ಳಿಯನುತ ಕರೆದು ದಾಸೋಹಿಸುವ, ಆ ಸೋಹಿಸುವ ಗುಣವಿಲ್ಲದಿರ್ದೊಡೆ ಏನಿದ್ದರೇನಯ್ಯ, ಗುಣವಿಲ್ಲದಿರ್ದೊಡೆ ಏನಿದ್ದರೇನಯ್ಯ. ಅಪ್ರತಿಮ ಚೇತನ, ಅಪ್ರತಿಮ ಚೇತನ, ಅಪ್ರತಿಮ ಚೇತನ, ಅಪ್ರತಿಮ ಚೇತನ. ಕರಿ ಉಂಟು ಹಿರಿಮೆಯ ಗರಿ ಉಂಟು, ಕರಿ ಉಂಟು ಹಿರಿಮೆಯ ಗರಿ ಉಂಟು, ಮಿರಿಮಿರಿ ಮಿಂಚುವ ಕಾಯವುಂಟು. ಕರಿ ಉಂಟು ಹಿರಿ
ಮೇಯ ಗರಿ ಉಲ್ಟು ಮಿರಿ ಮಿರಿ ಮಿಲ್ಚುವ ಕಾಯ ಉಲ್ಟು ಕಾಯ ಉಲ್ಟು ಅಪ್ರತಿಮ ಚೇತನ ಅಪ್ರತಿಮ ಚೇತನ ಅಪ್ರತಿಮ ಚೇತನ ಅಪ್ರತಿಮ ಚೇತನ ಅಪ್ರತಿಮ ಚೇತನ ಕರಿ ಉಂಟು ಸಿರಿ ಉಂಟು ಹಿರಿಮೆಯ ಗರಿಬುಂಟು ಕರಿ ಉಂಟು ಸಿರಿ ಉಂಟು ಹಿರಿಮೆಯ ಗರಿ ಉಂಟು ಮಿರಿಮಿರಿ ಮಿಂಚುವ ಕಾಯವೂ ಉಂಟು ಈ ವಚನದ ಮೂಲಕವಾಗಿ ನಮ್ಮ ಭಾರತೀಯ ಸಂಸ್ಕೃತಿಯ ಹಿನ್ನೆಲೆಯನ್ನು ಪ್ರಸ್ತುತ ಸಮಾಜದ ಸ್ಥಿತಿಗತಿಗಳನ್ನು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ ಭಾರತೀಯ ಸಂಸ್ಕೃತಿಯಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯು ತಾನು ತನ್ನವರು ತಮ್ಮ ಸಮಾಜ ಅದರ ಜೊತೆಗೆ ಬಂಧು ಬಳಗ ಹೀಗೆ ತಮ್ಮ ತಮ್ಮ ಬಂಧು ಬಳಗದೊಂದಿಗೆ ಅತ್ಯಂತ ಸಂತೋಷವಾಗಿರುವುದಕ್ಕೆ ಬಯಸುವಂತಹದ್ದು ಸರ್ವೇ ಸಾಮಾನ್ಯವಾದಂಥ ಮಾತು ಅದರ ಜೊತೆಗೆ ಭಾರತೀಯ ಸಂಸ್ಕೃತಿ ನಮ್ಮನ್ನು ಕಲಿಸ್ತಾ ಇದೆ ಮನೆಗೆ ಬಂದ ಅತಿಥಿಗಳನ್ನು ದೇವರೆಂದು ಕರೆಯಿರಿ ದೇವರೆಂದು ಕರೆಯಿರಿ ಅದನ್ನೇ ಅತಿಥಿ ದೇವೋ ಭವ ಅತಿಥಿ ದೇವೋ ಭವ ಎಂದು ಕರೆಯುತ್ತಾರೆ ಅಂದರೆ ಒಬ್ಬ ಮನುಷ್ಯನು ಶ್ರಮವಹಿಸಿ ಕಾಯಕ ಮಾಡಿ ಅದರ ಜೊತೆಗೆ ವಂಶ ಪಾರಂಪರ್ಯವಾಗಿ ಅನೇಕ ಸಂಪತ್ತನ್ನು ನಾವು ಪಡೆದುಕೊಳ್ಳುವಂಥದ್ದು ಸರ್ವೇ ಸಾಮಾನ್ಯವಂಥದ್ದು ಇಲ್ಲಿ ಕರಿ ಉಂಟು ಸಿರಿ ಉಂಟು ಕರಿ ಉಂಟು ಅಂದ ತಕ್ಷಣ ಕರಿ ಅಂದ ತಕ್ಷಣ ಆನೆ ಅಂತ ಅಷ್ಟೇ ಅಷ್ಟೇ ಅಲ್ಲ ಅಧಿಕಾರ ಸಂಪತ್ತು ಅದು ಒಂದು ಸಂಕೇತ ಅದು ಹಿರಿಮೆಯ ಸಂಕೇತ ಅದು ಆ ಕರಿ ಉಂಟು ಹಿರಿಮೆಯ ಗರಿ ಉಂಟು ಒಂದು ಹಳ್ಳಿಯಲ್ಲಿ ಒಬ್ಬ ವಂಶ ಪಾರಂಪರ್ಯವಾಗಿ ಬಂದಂತಹ ಗೌಡಿಕಿ ಮನೆತನ ಅಥವಾ ದೇಸಾಯಿ ಮನೆತನ ಜಾಗೀರ್ದಾರ್ ಮನೆತನ ಇವೆಲ್ಲ ಇರೋದನ್ನು ನೀವೆಲ್ಲ ನೋಡಿದ್ದೀರಿ ಕೇಳಿದ್ದೀರಿ ಅವರು ದುಡಿಯಲಿ ದುಡಿದೇ ಇರಲಿ ಹಿಂದಿನಿಂದ ವಂಶ ಪಾರಂಪರ್ಯವಾಗಿ ಬಂದಂಥ ಸಂಪತ್ತು ಅವರ ಮನೆಯಲ್ಲಿ ಇದೆ ಆ ವಂಶ ಪಾರಂಪರ್ಯದ ಹಿರಿಮೆಯೂ ಅವರಿಗಿದೆ ನಾವು ದೊಡ್ಡವರು ಎನ್ನುವಂಥ ಅಹಂ ಅವರಲ್ಲಿಯೂ ತುಂಬಿ ತುಳುಕ್ತಾ ಇದೆ ಅದೇ ಊರಲ್ಲಿಯ ಸಮಾಜದವರನ್ನು ಅಥವಾ ನೆರೆಹೊರೆಯವರನ್ನು ಅವರು ಗೌಣವಾಗಿ ಕಾಣುವಂಥ ಪರಂಪರೆಯೂ ನಮ್ಮಲ್ಲಿದೆ ನೋಡಿ ಹೇಗಿದೆ ಅದು ನಾನು ದೊಡ್ಡವನು ಎನ್ನುವಂಥ ವ್ಯಕ್ತಿಗೆ ಎಂದು ಒಳ್ಳೆಯ ಮನೋಭಾವನೆ ಬರುವುದು ಬಹಳ ಕಡಿಮೆ ಅದಕ್ಕಾಗಿ ಬಸವಣ್ಣವರು ಹೇಳುವಂತಹದ್ದು ಎನಗಿಂತ ಕಿರಿಯರಿಲ್ಲ ಶಿವಭಕ್ತರಿಗಿಂತ ಹಿರಿಯರಿಲ್ಲ ಎನ್ನುವ ಮನೋಭಾವನೆ ಬಂದಾಗ ಮಾತ್ರ ಅವನು ನಿಜವಾದ ಮನುಷ್ಯನಾಗುತ್ತಾನೆ ನಿಜವಾದ ಮನುಷ್ಯನಾಗುತ್ತಾನೆ ಹಾಗಾದರೆ ಇಲ್ಲೇ ಕರಿ ಉಂಟು ಹಿರಿಮೆಯ ಗರಿ ಉಂಟು ಲೌಕಿಕ ಜಗತ್ತಿನಲ್ಲಿರುವಂತಹ ಈ ಸಂಪತ್ತುಗಳು ನಮ್ಮ ಬದುಕಿಗೆ ಬೇಕು ಅದರ ಮೂಲಕವಾಗಿ ನಾವು ಸುಖವನ್ನು ಭೋಗಸುಖವನ್ನು ಪಡೆಯುತ್ತೇವೆ ಅದರಲ್ಲಿ ಎರಡು ಮಾತು ಇಲ್ಲವೇ ಇಲ್ಲ ಆದರೆ ನಾವು ಪಡೆದಂಥ ಸಂಪತ್ತು ನಾವು ದುಡಿದು ಗಳಿಸಿದಂಥ ಸಂಪತ್ತು ವಂಶಾಭಿವೃದ್ಧಿಯಾಗಿ ಬರುವಂಥ ಸಂಪತ್ತು ಏನಿದೆಯಲ್ಲ ಅದು ವಿಶೇಷವಾಗಿ ನಮ್ಮಲ್ಲಿ ಅಹಂ ಪ್ರವೃತ್ತಿಯನ್ನು ಉಂಟು ಮಾಡ್ತಾ ಇದೆ ಅಹಂಕಾರ ಪ್ರವೃತ್ತಿಯನ್ನು ಉಂಟು ಮಾಡ್ತಾ ಇದೆ ಯಾವಾಗಲೂ ನೆರೆಹೊರೆಯವರು ನೋಡಿದಾಗ ನನ್ನ ಮನೆಯಲ್ಲಿ ಎರಡು ಮೂರು ಕಾರುಗಳಿದ್ದಪ್ಪಾರ ನನ್ನ ಮನೆಯಲ್ಲಿ ಎ ಸಿ ಇದ್ದಪ್ಪಾರ ನನ್ನ ಮನೆಯಲ್ಲಿ ಟಿ ವಿ ರೂಮ್ ಇತ್ತಪ್ಪ ಅಂತಂದ್ರೆ ಅಷ್ಟೇ ಅಲ್ಲ ಸುಂದರವಾದಂತಹ ಬಂಗಲೆ ಇತ್ತಪ್ಪ ಅಂತಂದ್ರೆ ಜೊತೆಗೆ ಬಂಗಾರ ಬೆಳ್ಳಿ ಮುತ್ತು ರತ್ನ ವಜ್ರ ಇವೆಲ್ಲ ಮನೆಯಲ್ಲಿದ್ದಪ್ಪ ಅಂದ್ರೆ ನಮಗೆ ಅವೇ ಕಾಣ್ತಾವೆ ಹೊರತು ಮನುಷ್ಯರು ಕಾಣೋದೇ ಇಲ್ಲ ನಮಗೆ ಅಂದರೆ ಇಂಥ ಅಹಂ ಪ್ರವೃತ್ತಿಯ ಮನುಷ್ಯ ಸ್ವಭಾವ ಏನಿದೆಯಲ್ಲ ಅದು ಅವನನ್ನು ಅವನತಿಗೆ ಕೊಂಡೊಯ್ತಾ ಇದೆ ಯಾಕಪ್ಪ ಅಂದರೆ ಅದು ಮದ ನಾನು ಗಳಿಸಿದ ಆಸ್ತಿ ನಮ್ಮ ತಾತ ಗಳಿಸಿದಂಥ ಆಸ್ತಿ ನಮ್ಮ ತಂದೆ ಗಳಿಸಿದ ಆಸ್ತಿ ಏನೆಲ್ಲವೂ ನನಗೆ ಉಂಟು ಅಷ್ಟೇ ಅಲ್ಲ ನಮ್ಮ ಮನೆತನಕ್ಕೆ ಒಂದು ಹಿರಿಮೆಯ ಗರಿಯೂ ಉಂಟು
ನವಿಲುಗರಿನೂ ಚುಚ್ಚಿಕೊಂಡ್ಬಿಟ್ಟನವ ತಲೆಯಾಗ ಆಲೆ. ಆ ನವಿಲುಗರಿ ಏನು ಮಾಡ್ತೈತಿ, ಅವನ್ನ ಕೆಳಗೆ ಬಗ್ಗಿ ನೋಡಲಿಕ್ಕೆ ಅವಕಾಶ ಕೊಡ್ತಾನೇ ಇಲ್ಲ. ಅದು ನಾನು ಗೌಡರ ಮನಿತನವ, ನಾ ದೇಸಾಯಿ ಮನಿತನವ, ನಾನು ಶೆಟ್ಟರ ಮನಿತನದವ ಎನ್ನುವಂಥ ಮನೋಭಾವನೆ ಅವರಲ್ಲಿ ಯಾವಾಗಲೂ ತುಂಬಿ ತುಳುಕ್ತಲೇ ಇರ್ತದೆ, ತುಂಬಿ ತುಳುಕ್ತಲೇ ಇರ್ತದೆ. ಅವು ಆವಾಗ ಮಾನವೀಯತೆಯ ಅಂಶಗಳು ನಶಿಸುತ್ತಾ ನಶಿಸುತ್ತಾ ಕಡಿಮೆಯಾಗುತ್ತಾ ಕಡಿಮೆಯಾಗುತ್ತಾ ಹೋಗುತ್ತವೆ, ಕಡಿಮೆಯಾಗುತ್ತಾ ಹೋಗುತ್ತವೆ. ತಾನು ಮಾಡಿದ್ದೇ ಕಾರಬಾರ, ತಾನು ಹೇಳಿದ್ದೇ ಮಾತು, ನಾವು ಹೇಳಿದ ಮೇಲೆ ಮುಗಿದೋತ್ಪ ಅದು ಎನ್ನುವಂಥ ಮನೋಭಾವನೆ ಅವರಲ್ಲಿ ಉತ್ಪತ್ತಿ ಆಗ್ತಾ ಇದೆ. ಅದಕ್ಕೆ ತದ್ವಿರುದ್ಧವಾಗಿ ಶರಣ ಮನೋಭಾವನೆ. ನಮಗೆ ಒಂದು ಉದಾಹರಣೆ ಕೊಡ್ತಿದ್ದೇನೆ. ಹೀಗೆ ಆದ್ಯ ವಚನಕಾರ ಎಂದು ಕರೆದುಕೊಂಡಿರುವಂಥ ಹೇಳುವಂಥ ದಾಸಿಮಯನ ಒಂದು ವಚನವನ್ನು ಇಲ್ಲಿ ಉಲ್ಲೇಖ ಮಾಡಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ನಮಗೆ ಇವೆಲ್ಲ ಅದಾವು, ಲೌಕಿಕ ಸಂಪತ್ತೆಲ್ಲವೂ ಇದಾವು, ಅಹಂ ಪ್ರವೃತ್ತಿ ಇದೆ. ಆ ದಾಸಿಮಯ ಒಬ್ಬ ಶ್ರೇಷ್ಠ ಶರಣ. ನೇಕಾರಿಕೆ ಮಾಡ್ತಾ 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 ಇಂದಿಂಗೆ ನಾಳಿಂಗೆ ಬೇಕೆಂದನಾದೋಡೆ ನಿಮ್ಮಾಣೆ ನಿಮ್ಮ ಪ್ರಮಥರಾಣಿ ಎನ್ನುವಂಥ ಮನೋಭಾವನೆಯಲ್ಲಿದ್ದಂಥ ವ್ಯಕ್ತಿ ಕಾಯಕ ಮಾಡಿ ಗಳಿಸಿದ ಹಣದಲ್ಲಿ ತಾನು ತನ್ನ ಹೆಂಡತಿ ಬದುಕುತ್ತಾ ಬದುಕುತ್ತಾ ಸಂಪತ್ತಿಗೆ ಆಸೆ ಪಡದೇ ಶರಣತನವನ್ನು ಪಡೆದಂಥ ವ್ಯಕ್ತಿ ದಾಸಿಮಯ್ಯ, ಆದ್ಯ ವಚನಕಾರ. ಅವನ ಜನಪ್ರಿಯವಾದ ಒಂದು ವಚನ, ಕರಿಯ ನಿತ್ತಡೆವಲ್ಲೆ ಸಿರಿಯ ನಿತ್ತಡೆವಲ್ಲೆ ಹಿರಿದಪ್ಪ ರಾಜ್ಯವ ನಿತ್ತೊಡೆಯವಲ್ಲೆ. ನೋಡ್ರಿ ಹೇಗಿದೆ ಅದು. ಆ ದಾಸಿಮಯ್ಯನ ಶರಣತನಕ್ಕೆ ಅವನ ಅರಿವಿಗೆ ಮಾರು ಹೋದ ಆ ಪರಮಾತ್ಮನೇ ಅಪ್ರತಿಮ ಚೇತನನೇ ಬಂದು ಎದುರಿಗೆ ನಿಂತುಕೊಂಡು ನಾನು ನಿನಗೆ ದಾಸಿಮಯ್ಯ ನಿನಗೇನು ಬೇಕಪ್ಪ ಕೇಳು ನಾನು ಕೊಡ್ತೇನೆ ಅಂತಕಂಡು ಹೇಳಿದ್ನಪ್ಪಾರ ನಮ್ಮ ಶರಣ ದಾಸಿಮಯ್ಯ ಏನಂತಾನ, ನಿಂದೇನು ಬೇಡಪ್ಪ ನನಗೆ ಅಂತ ಹೇಳ್ತಾನ. ನೋಡ್ರಿ ಹೇಗಿದೆ ಅದು. ನಾವಾದ್ರೆ ಬಿಟ್ಟೇವೇನ್ರಿ, ಕೊಡೋ ಹೊತ್ತಿನಾಗ ಸ್ವಲ್ಪ ಹೆಚ್ಚಿನ ಕೊಟ್ಬಿಡಪ್ಪ ಅಂತ ಕೇಳಿ ನಾವು ತೊಗೊಂಬಿಡ್ತೇವೆ. ನಾವು ಹಾಗಾದ್ರೆ ಇಲ್ಲಿ ನೋಡ್ಕೊಳ್ರಿ, ಕರಿಯ ನಿತ್ತಡೆ ಒಲ್ಲೆ. ಕರಿ ಅಂದರೆ ಇಲ್ಲೇ ಅಧಿಕಾರ, ಅಂತಸ್ತು, ಹಿರಿಮೆ. ಆ ಎಲ್ಲ ಸಂಪ ಕರಿಯ ನಿತ್ತಡೆ ಒಲ್ಲೆ ಸಿರಿಯ ನಿತ್ತೊಡೆ ಒಲ್ಲೆ. ನಿನಗೆ ಮುತ್ತು ರತ್ನ ವಜ್ರ ವೈಡೂರ್ಯ ಒಂದು 10 ಕೆಜಿ ಬಂಗಾರ ಕೊಡ್ತ ತೊಗೊಳಪ್ಪ, ಒಂದು 100 ಎಕರೆ ಜಮೀನು ಕೊಡೋದು ತಗೋ. ಬೇಡಪ್ಪ ಅಂತ ನಾವು ದಾಸಿಮಯ್ಯನ ಶರಣತನದ ಒಂದು ನಿದರ್ಶನ ಇದು. ಅಂದರೆ ಅಲೌಕಿಕ ಸಂಪತ್ತು ಪಡೆದಂಥ ಆ ದಾಸಿಮಯ್ಯ ಭಾರತೀಯ ಸಂಸ್ಕೃತಿಯ ಒಂದು ನಿದರ್ಶನ ಅಷ್ಟೇ ಅಲ್ಲ, ಒಂದು ಇದರಿಗೆ ಇರುವಂಥ ಒಂದು ಚಿತ್ರಣ ಅದು. ಆ ವ್ಯಕ್ತಿ ಕರಿಯ ನಿತ್ತಡೆವಲ್ಲೆ ಸಿರಿಯ ನಿತ್ತಡೆವಲ್ಲೆ, ಪರಮಾತ್ಮ ಅಪ್ರತಿಮ ಚೇತನನ್ನೇ ನನಗೆ ಇವು ಯಾವ ಬೇಡಪ್ಪ, ನಿನ್ನ ಸಂಪತ್ತು ಬೇಡ, ಹೊಲ ಬೇಡ, ಮನೆ ಬೇಡ, ಮಾರ ಬೇಡ, ಏನೇನೇ ಬೇಡ ನನಗೆ. ಆಮೇಲೆ ಅಷ್ಟೇ ಅಲ್ಲರಿ, ಆ ಪರಮಾತ್ಮ ಕೇಳ್ತಾನೆ ಹಾ ಓರ್ಬಿಡಪ್ಪ ಅಂಗಾರ ಅದು ಬೇಡ ಅದೆಲ್ಲ ಬಿಟ್ಬಿಡು, ಅವನು ಸಂಪತ್ತು ಬೇಡ ಬಿಡು, ಹೊಲ ಬೇಡ ಬಿಡು, ಬಂಗಾರ ಬೇಡ ಬಿಡು, ಹಿರಿದಪ್ಪ ರಾಜ್ಯವನಿತ್ತೊಡೆ ನಿನ್ನ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಮಾಡುತ್ತೇನೋ ನಿನಗೆ ಅಂತಕಂಡು ಹೇಳಿ ಆ ಪರಮಾತ್ಮ ಕೇಳಿದ್ದಪ್ಪಾರ ಯಪ್ಪ ನಾವಲ್ಲಪ್ಪ ಬೇಡಪ್ಪ, ಅದು ಇಡೀ ಕರ್ನಾಟಕ ರಾಜ್ಯವನ್ನೇ ನಿನ್ನ ಹೆಸರಿಗೆ ಮಾಡಿಕೊಟ್ಬಿಡ್ತಾನೆ, ಆ ಕರ್ನಾಟಕ ರಾಜ್ಯದ ಅಧಿಪತಿಯಾಗಿ ನೀನು ಅಂತ ಹೇಳಿದ್ದಪ್ಪಾರ ಹಿರಿದಪ್ಪ ರಾಜ್ಯವನ್ನು ಇತ್ತೊಡೆ ನೀನು ಕೊಟ್ಟರೆ ಸಹಿತ ನಾನು ಅದನ್ನು ಒಲ್ಲೆ. ಇಂಥ ಒಂದು ಮನೋಭಾವನೆ ಬರಬೇಕಾಗಿದ್ದಪ್ಪಾರ ಮನುಷ್ಯನಲ್ಲಿ ಶರಣತನ ಪ್ರಾಪ್ತಿಯಾಗಿರಬೇಕು, ನಿರ್ಮಲವಾದ ಮನಸ್ಸಿರಬೇಕು, ಆ ಪರಮಾತ್ಮನನ್ನು 100ಕ್ಕೆ 100ರಷ್ಟು ಒಪ್ಪಿಕೊಂಡಿರಬೇಕು, ಆ ಅಪ್ರತಿಮ ಚೇತನನ್ನು ಮೆಚ್ಚಿಕೊಂಡಿರಬೇಕು. ಇಂಥ ಮನೋಭಾವನೆ ಇದ್ದವರಿಗೆ ಈ ಮನೋಭಾವನೆ ಈ ಮಾತು ಬರ್ತಾವು. ಹಾಗಾದ್ರೆ ನಿನಗೆ ಏನು ಬೇಕು ಕೇಳಿ ಕೇಳು ಮರಯ್ಯ ಅಂತ ಹೇಳ್ಕೊಂಡು ಆ ಪರಮಾತ್ಮನಿಗೆ ಬೇಸರ ಆಯಿತು. ಹೋಗಲಪ್ಪ ನೀನು ಮುಖ್ಯಮಂತ್ರಿ ಆಗೋದಕ್ಕೆ ಸೇರಿ ತಾವು ಅಲ್ಲೇ ಅಂತ ಅಂದ. ಆಯ್ತಪ್ಪ ಹಂಗಾರೆ ನಾನು ಬಂದಿದ್ದೇನೆ, ವರ ಕೊಡೋದು ನನ್ನ ಒಂದು ಕರ್ತವ್ಯ, ಯಾಕೆ ನಮ್ಮ ಪುರಾಣ ಕಥೆಗಳಿಗೆ ಬರ್ತಾವೆ, ಯಾರು ತಪಸ್ಸು ಮಾಡ್ತಾರೋ ಆ ಪರಮಾತ್ಮ ಪ್ರತ್ಯಕ್ಷ ಆಗ್ತಾನೆ, ವರ ಕೊಟ್ಟು ಹೋಗಬೇಕು ಅಂತ ಒಂದು ನಮ್ಮ ನಂಬಿಕೆ ಅದು ಅಷ್ಟೇ. ಅದು ಯಾರು ಹಾಗೆ ಅದು ವಾಸ್ತವಿಕ ಚಿತ್ರಣ ಅಲ್ಲ, ಅದು ಪುರಾಣ ಕಥೆ ಅಷ್ಟೇ. ಅವು ಆ ಪ್ರತ್ಯಕ್ಷ ಆದಂಥ ಪರಮಾತ್ಮ ಹೋಗಪ್ಪ ನಿನಗೆ ಏನು ಬೇಕು ಕೇಳಿ ಕೇಳು ಅಂದಪ್ಪಾರ ನಿಮ್ಮ ಶರಣರ ಸುಳ್ಳು ನುಡಿಗಳನ್ನು ಒಂದು ವರಗಳಿಗೆ ಇತ್ತಡೆ ನಿಮ್ಮನೇ ಇತ್ತೇ ಕಾಣ ರಾಮನಾಥ. ನೋಟ್ ಹೇಗಿದೆ ಅದು. ನಿಜವಾದ ಮನುಷ್ಯ, ನಿಜವಾದ ಶರಣ, ನಿಜವಾದ ಅಪ್ರತಿಮ ಚೇತನನ ಭಕ್ತ. ಕಾಯಕ ಮಾಡದೆಯೇ ನಾನು ಏನನ್ನೂ ಪಡೆಯಲಾರೆ ಪಡೆಯಲಾರೆ ಪಡೆಯಲಾರೆ. ಇದು ಬಸವ ತತ್ವ, ಬಸವ ಸಿದ್ಧಾಂತ. ಇದು
ನೀ ಫ್ರೀ ಆಫ್ ಚಾರ್ಜ್ನಾಗ ಸಂಪತ್ತು ಕೊಡ್ದ ಅಂತ ಹೇಳ್ತೀಯಪ್ಪ ನೀನು, ನನಗೆ ಬೇಡಪ್ಪ ಅದು. ಯಾಕೆ ನಾ ಕಾಯಕ ಮಾಡಿಲ್ಲ, ನಾವು ಅದು ಬಿಟ್ಟೇವೇನು. ಒಂದು ಲಾಟ್ರಿ ಟಿಕೆಟ್ 1 ರೂಪಾಯಿ ಕೊಟ್ಟು ತೊಗೊಂತೀವಿ, 1 ಕೋಟಿ ರೂಪಾಯಿ ಹತ್ತಪ್ಪ ತೊಗೊಂಡು ಓಡಿ ಹೋಗ್ಬಿಡ್ತೇವೆ ನಾವು ಅಷ್ಟೇ. ಆದರೆ ಕಾಯಕ ರಹಿತವಾದ ಜೀವನದಿಂದ ಬರುವ ಸಂಪತ್ತು ಅದು ಪರಧನ. ಪರಧನವನ್ನು ನಾನು ಬಲ್ಲೆ. ಕಾಯಕ ಮಾಡಿದಿ ಬಂದಂಥ ಸಂಪತ್ತು ಅಲ್ಲಿದು, ನಾನು ಮಾಡಿದ ಕೆಲಸಕ್ಕೆ ಬಂದಂಥ ಪ್ರತಿಫಲ ಅಲ್ಲಿದು. ಅದಕ್ಕಾಗಿ ನನಗಿದು ಬೇಡ ಎನ್ನುವಂಥ ದಾಸಿಮಯ್ಯನ ಮಾತು. ದಾಸಿಮಯ್ಯನ ಇಂಥ ವ್ಯಕ್ತಿತ್ವ ಹೀಗಿರುವಾಗ ಇಲ್ಲಿ ಮಿರಿಮಿರಿ ಮಿಂಚುವ ಕಾಯವು ಉಂಟು. ಯೌವನ ಬಂದಾಗ ಪ್ರತಿಯೊಬ್ಬರು ಸುಂದರವಾದ ಕಾಯವನ್ನು ಪಡ್ಕೊಳ್ಳುವಂಥದ್ದು ಸರ್ವೇ ಸಾಮಾನ್ಯ. ಅದು ಅತಿ ಹಳ್ಳಿಯೊಳಗೆ ಭಾಳ ಹೇಳ್ತಾರೆ, ವಯಸ್ಸಿಗೆ ಬಂದಂಥ ಕತ್ತಿ ಮಿರಿಮಿರಿ ಮಿಂಚ್ತದೆ ಅಂಥೇಳಿ. ಅಂದರೆ ಅದು ಶಾಶ್ವತವಾಗಿರಲಿಕ್ಕೆ ಸಾಧ್ಯವಿಲ್ಲ, ಅದು ಕೆಲವು ದಿನ ಮಾತ್ರ ಆ ರೀತಿಯಾಗಿ ಇರುತ್ತೆ, ಕೆಲವು ವರ್ಷ ಇರಬಹುದು ಅಷ್ಟೇ. ಆ ಇಲ್ಲೇ ನಾನು ದೈಹಿಕವಾಗಿ ಗಷ್ಟಮುಟ್ಟಾಗಿದ್ದೇನೆ, ದಷ್ಟಪುಟ್ಟವಾಗಿದ್ದೇನೆ ಅಂತ ಹೇಳುವಂಥ ಮನೋಭಾವನೆ ಅವರಲ್ಲಿ ಬರ್ತಾ ಇದೆ. ಅಂದರೆ ಆ ದೇಹದ ಸಂಪತ್ತಿನ ಬಗ್ಗೆ ಒಂದು ಅಭಿಮಾನ ಇರಲಿ, ಒಳ್ಳೆಯದು. ವಿದ್ಯೆಯ ಬಗ್ಗೆ ಅಭಿಮಾನ, ನಾನು ಡಾಕ್ಟರ್ ಆಗಿದ್ದೇನೆ, ನಾನು ಇಂಜಿನಿಯರ್ ಆಗಿದ್ದೇನೆ, ನಾನು ಕಾಲೇಜ್ ಪ್ರೊಫೆಸರ್ ಆಗಿದ್ದೇನೆ. ಹೀಗೆ ಒಂದೊಂದು ತಮ್ಮ ತಮ್ಮ ಹಿರಿಮೆಗಳನ್ನು ಹೇಳುತ್ತಾ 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 ಅದೇ ಹಿರಿಮೆಯ ಗರಿಯಲ್ಲಿಯೇ ಉಳಿಯುವಂಥ ಮನೋಭಾವನೆ ಸಾಮಾನ್ಯವಾಗಿ ಹೆಚ್ಚು ಜನರಲ್ಲಿ ಈ ಮನೋ ಇದ್ದೇ ಇರುತ್ತೆ ಇದು. ಆದರೆ ಇವ್ಯಾವೂ ಮುಖ್ಯವಲ್ಲ, ಇದು ತಾತ್ಕಾಲಿಕ ಅಷ್ಟೇ. ವಯಸ್ಸು ಬಂದಾಗ ಎಲ್ಲ ಕಾಯಗಳು, ಎಲ್ಲರ ದೇಹಗಳು ಮಿರಿಮಿರಿ ಮಿಂಚುತ್ತಲೇ ಇರುತ್ತವೆ, ಅದರಲ್ಲಿ ಏನು ಒಂದು ವಿಶೇಷತೆ ಇಲ್ಲ. ಆದರೆ ಅದು ಶಾಶ್ವತವಲ್ಲ. ಅಂದರೆ ಯಾವುದು ಶಾಶ್ವತ, ಯಾವುದು ಶಾಶ್ವತ, ಯಾವುದು ಮುಖ್ಯವಾದಂಥದ್ದು ನೋಡ್ಕೊಳ್ರಿ. ಸಿರಿ ಉಂಟು, ಬಂಗಲೆ ಉಂಟು, ಎಲ್ಲ ಉಂಟು. ಎ ಸಿ ರೂಮ್ ಇದೆ, ಒಳ್ಳೆ ಟಿ ವಿ ಇದೆ ಮನೆಯಾಗ, ಬೇಕಾದಷ್ಟು ಕಾರ್ ಅದಾವು, ಎಲ್ಲ ಅದಾವು. ಆದರೆ ಏನೆಲ್ಲವೂ ಉಂಟು, ಲೌಕಿಕ ಜೀವನದಲ್ಲಿ ಭೋಗಸುಖ ಪಡೆಯಲಿಕ್ಕೆ ಏನು ಬೇಕೋ ಅವೆಲ್ಲ ಸೌಕರ್ಯಗಳು ಅವನ ಮನೆಯಲ್ಲಿವೆ, ಒಬ್ಬ ವ್ಯಕ್ತಿಯ ಮನೆಯಲ್ಲಿವೆ. ಅಂದರೆ ಮೇಲೆ ಆ ವ್ಯಕ್ತಿ ತನ್ನ ಅಹಮಿಕೆಯಲ್ಲಿಯೇ, ಲೌಕಿಕ ಸಂಪತ್ತಿನಲ್ಲಿಯೇ ಮೆರೆಯುತ್ತಾನೆ. ಆಗ ಜನರನ್ನು ಕಾಣುವಂಥ ಸ್ಥಿತಿ ಹೇಗೆ ಬರುತ್ತಪ್ಪ ಅಂದರೆ, ಬೇರೆಯವರು ಮನೆಗೆ ಬಂದಾಗ ಅವರನ್ನು ಅಸಡ್ಡೆಯಾಗಿ ಅಗೌರವದಿಂದ ಕಾಣುವಂಥ ಮನೋಪ್ರವೃತ್ತಿ ಅವರಲ್ಲಿ ಬೆಳೀತಾ ಇದೆ. ಅದಕ್ಕೆ ನಾನಿಲ್ಲೇ ಅವರನ್ನು ಕುರಿತು ಹೇಳುವ ಮಾತು, ಶರಣು ಬನ್ನಿ ಎನ್ನುತ್ತ. ಮನೆಗೆ ಯಾರಾದರೂ ಬಂದಪ್ಪರ, ನಾನು ಮೊದಲು ಹೇಳಿದ್ನಲ್ಲ ಅತಿಥಿ ದೇವೋ ಭವ, ಇದು ಭಾರತೀಯ ಸಂಸ್ಕೃತಿ. ಬಸವಾದಿ ಶರಣ ಸೂರಿತ ಅದನ್ನೇ ಅತಿ ಸುಲಭವಾಗಿ ಹೇಳ್ತಾರೆ ಬಸವಣ್ಣವರು. ಏನು ಬಂದಿರಿ, ಹದುಳ ಬಿದ್ದೀರಾ, ಕುಶಲವೇ ಕ್ಷೇಮವೇ, ನೋಡಿ ಎಷ್ಟು ಸುಂದರವಾದ ಮಾತದು. ಒಬ್ಬ ಬಿಜ್ಜಳನ ಪ್ರಧಾನಮಂತ್ರಿಯಾದ ಮನುಷ್ಯ ಬಸವಣ್ಣನವರು, ಏನು ಬಂದಿರಿ, ಹದುಳವೇ ಕ್ಷೇಮವೇ, ಚೆನ್ನಾಗಿದ್ದೀರಾ ಎನ್ನುವಂಥ ಒಂದು ಮಾನವೀಯತೆಯ ಮಾತೃ ಹೃದಯದ ಆ ಸ್ವಭಾವವನ್ನು ಕಂಡಾಗ ಎಂಥ ವ್ಯಕ್ತಿ ಇದ್ದರೂ ಸಹಿತ, ಎಂಥ ದುಷ್ಟರಿದ್ದರೂ ಸಹಿತ ಅವರ ಮಾತನ್ನು ಕೇಳಿದ ತಕ್ಷಣ ಆತ ಶರಣಾಗತನಾಗ್ತಾ ಇದ್ದಾನೆ. ಹಾಗೆ ಮನುಷ್ಯನಿಗೆ ಲೌಕಿಕ ಸಂಪತ್ತು ಇದ್ದಾಗ ಅಹಮಿಕೆಯನ್ನು ಪಡೆಯಕೂಡದು, ಪಡಬಾರದು. ಈಗಿಲ್ಲೇ ಅದನ್ನೇ ಬಸವಣ್ಣವರ ವಚನದಲ್ಲಿ ಸಾಕಷ್ಟು ಕೇಳ್ತೀರಿ. ಅಯ್ಯ ಎಂದಡೆ ಸ್ವರ್ಗ, ಎಲವೋ ಎಂದಡೆ ನರಕ. ನಮ್ಮ ಕೆಲವು ಸಿರಿವಂತ ವರ್ಗ ತಮ್ಮ ತಮ್ಮ ಮನೋ ಅಹಂಭಾವವನ್ನು ಯಾವ ರೀತಿ ವ್ಯಕ್ತ ಮಾಡ್ತಾರಂದ್ರೆ, ಸ್ವಲ್ಪ ಅದರಾಗ ಚಲೋ ಡ್ರೆಸ್ ಹಾಕ್ಯಂಬಂದಪ್ಪರ ಬರ್ರಿ ಭೀಮಣ್ಣವರ ಬರ್ರಿ, ಅವ ಹರ್ಕ ಬರ್ಕ ಡ್ರೆಸ್ ಹಾಕ್ಯಂಬಂದಪ್ಪರ ಆ ಭೀಮಣ್ಣ ಏನಪ್ಪ ಭೀಮೆ ಯಾವಾಗ ಬಂದೋ, ಆ ಭೀಮಣ್ಣ ಎನ್ನುವ ಹೆಸರು ಭೀಮೆ ಆಗುತ್ತೆ. ಅಂದರೆ ತನ್ನ ದೊಡ್ಡ ಸ್ಕೀನ್ ತೋರಿಸ್ಬೇಕು, ಅವ ಕೀಳು ಅನ್ನೋ ತಮ್ಮನ ಭಾವನೆ. ಹೆಸರು ಕರೆಯುವುದರಲ್ಲಿಯೇ ಮೇಲು ಕೀಳು ತರುವಂಥ ಒಬ್ಬ ಚಾಂಡಾಲರು ನಮ್ಮ ಸಮಾಜದಲ್ಲಿ ಇದ್ದಾರೆ. ಹಂಗಾದ್ರೆ ಇಂಥವನ್ನ ಅನ್ಯಪ್ಪಾರ, ಅವರು ಮನುಷ್ಯರಲ್ಲ, ಅವರು ಧನುಜರು, ರಾಕ್ಷಸರಾಗ್ತಾರೆ ಅವರು, ಅವರು ದುಷ್ಟರಾಗ್ತಾರಾ. ಹಂಗಾದ್ರೆ ಹೀಗೆ ನೋಡ್ಕೊಳ್ರಿ, ಶರಣು ಬನ್ನಿ ಎನ್ನುತ್ತಾ. ಏನೆಲ್ಲವೂ ಉಂಟು, ಸೌಕರ್ಯ ಲೌಕಿಕ ಸಂಪತ್ತು ಎಲ್ಲವೂ ಇದೆ, ಆದರೆ ಅವನಲ್ಲಿ ವಿನಯವೇ ಇಲ್ಲ. ವಿದ್ಯೆ ಇದೆ, ಸಿರಿ ಇದೆ, ಧನ ಕನಕವಿದೆ, ಎಲ್ಲ ಅದಾವು, ಆದರೆ ಬನ್ನಿ ಬನ್ನಿ ಎನ್ನುವಂಥ ವಿನಯದ ಮಾತುಗಳು ಇಲ್ಲ ಅವನಲ್ಲಿ. ಒಂದು ಮಾತನ್ನು ನಾವು ನೆನಪಿಡ್ಬೇಕು, ಗಳಿಸಿಟ್ಟ ಧನ ಕನಕಗಳು ಅವುಗಳನ್ನು ನಾವೇ ಕಾಯ್ದುಕೊಳ್ಳಬೇಕು. ಗಳಿಸಿಟ್ಟ ಧನ ಕನಕಗಳನ್ನು, ಮುತ್ತು ರತ್ನಗಳನ್ನು, ಆಸ್ತಿ ಅಡವುಗಳೆಲ್ಲವನ್ನು ನಾವೇ ಕಾಯ್ದುಕೊಳ್ಳಬೇಕು. ಆದರೆ ನಮ್ಮ ಅಂತರಂಗದಲ್ಲಿರುವಂತಹ ಪ್ರಾಮಾಣಿಕತೆ, ಅಹಿಂಸೆ, ದಯೆ, ಕರುಣೆ, ಪ್ರೀತಿ, ಕ್ಷಮೆ, ಸಹಾನುಭೂತಿ, ತಾಳ್ಮೆ ಇವೇನದವಲ್ಲ, ಇವು ಜೀವನ ಪರ್ಯಂತವೂ ನಮ್ಮನ್ನು ಕಾಪಾಡ್ತಿದ್ದಾವು. ಇಂಥ ಸಾತ್ವಿಕ ಮನೋಭಾವನೆಯನ್ನು ಯಾರು ಬೆಳೆಸಿಕೊಳ್ಳುತ್ತಾರೋ ಅವರು ಶರಣು ಬನ್ನಿ ಎನ್ನುತ್ತಾರೆ.
ಲೌಕಿಕ ಸಂಪತ್ತೇ ಶಾಶ್ವತವಾದದ್ದು ಎಂದು ತಿಳಿದುಕೊಳ್ಳುವಂತಹ ವ್ಯಕ್ತಿಗಳು ಬೇರೆಯವರನ್ನ ಗೌರವದಿಂದ ಕಾಣುವಂತಹ ಮನೋಪ್ರವೃತ್ತಿ ಬಹಳ ಕಡಿಮೆ. ಇದಕ್ಕೆ ಬಸವಣ್ಣವರು ಕೆಳವರ್ಗದ ಜನರನ್ನು ಒಪ್ಪಿಕೊಂಡರು ಅವರನ್ನು ಶರಣು ಶರಣಾರ್ಥಿ ಎಂದೇ ಕರೆಯುತ್ತಿದ್ದರು. ನಿಮಗೆಲ್ಲ ಕಥೆ ಗೊತ್ತಿದೆ, ಅದು ಹರಳೆಯನ ಕಥೆ. ಎದುರಿಗೆ ಬಂದಾಗ ಕುದುರೆ ಮೇಲೆ ಹೋಗುತ್ತಿರುವಂತಹ ಬಸವಣ್ಣ ಕಂಡಾಗ ಆ ಬಸವಣ್ಣ ಅದು ಹರಳೆಯ ಶರಣು ಎಂದ ತಕ್ಷಣ ಬಸವಣ್ಣವರು ಶರಣು ಶರಣಾರ್ಥಿ ಅಂತ ಎರಡು ಬಾರಿ ಅಂದದಕ್ಕೆ ಆ ಹರಳೆಯ ಶರಣಾರ್ಥಿ ಎಂದು ಎರಡು ಬಾರಿ ಹೇಳಿದರು ಅಂತ ತಿಳ್ಕೊಂಡು ಹೇಳಿ ಮಾನಸಿಕ ಗೊಂದಲಕ್ಕೊಳಗಾಗಿ ಒಂದು ತನ್ನ ತೊಡೆಯ ಚರ್ಮವನ್ನು ತನ್ನ ಹೆಂಡತಿ ತನ್ನ ತೊಡೆಯ ಚರ್ಮವನ್ನು ತೆಗೆದುಕೊಂಡು ಪಾದರಕ್ಷೆ ಮಾಡಿದ ಕಥೆ ನಿಮಗೆಲ್ಲ ಗೊತ್ತಿದೆ. ಅಂದರೆ ಆ ಮನುಷ್ಯನ ವ್ಯಕ್ತಿತ್ವ ಅದು ಎಂಥ ದೊಡ್ಡ ವ್ಯಕ್ತಿಯೇ ಆಗಿರಲಿ ವಿನಯಶಾಲಿಯಾಗಿರಬೇಕು, ಪ್ರೀತಿಯಿಂದ ಕಾಣಬೇಕು, ಮತ್ತೊಬ್ಬರನ್ನ ಗೌರವದಿಂದ ಕಾಣಬೇಕು. ಪ್ರತಿಯೊಬ್ಬ ಮನುಷ್ಯನೂ ಸಹಿತ ಆತ ದೈವಿ ಸ್ವರೂಪ. ನಮ್ಮಲ್ಲಿ ಹೇಗೆ ಅಂತರಂಗ ಸಾಕ್ಷಿ ಪ್ರಜ್ಞೆ ಇರುತ್ತದೆಯೋ ಅವರಲ್ಲಿಯೂ ಇರುತ್ತೆ ಅದು. ಆತ ಬಡವನೇ ಇರಲಿ ಸಿರಿವಂತನೇ ಇರಲಿ, ಲೌಕಿಕ ಸಂಪತ್ತು ಮುಖ್ಯವಲ್ಲ, ಅಲೌಕಿಕ ಸಂಪತ್ತು ಮುಖ್ಯ. ಅಲೌಕಿಕ ಸಂಪತ್ತು ಯಾವುದು ಎಂದರೆ ಪ್ರೀತಿ, ಕರುಣೆ, ದಯೆ, ಸಹನೆ, ತಾಳ್ಮೆ, ಇವೇನದವಲ್ಲ ಇವು ಅಲೌಕಿಕ ಸಂಪತ್ತು. ಇದರಿಂದ ಮನುಷ್ಯ ದೈವೀ ಗುಣವನ್ನು ಪಡ್ಕೊಳ್ತಾನ, ದೈವತ್ವಕ್ಕೆ ಇರುತ್ತಾನೆ. ಅದನ್ನೇ ಬಸವ ಧರ್ಮದಲ್ಲಿ ಷಷ್ಠಸ್ಥಲ ಮಾರ್ಗ ಅಂತ ಕರೀತಾರೆ. ಭಕ್ತನಾದಂಥ ವ್ಯಕ್ತಿ ಮಹೇಶ ಆಗಬೇಕು, ಮಹೇಶ ಆದಂಥ ಪ್ರಸಾದಿ ಆಗಬೇಕು, ಪ್ರಸಾದಿ ಆದ ಪ್ರಾಣಲಿಂಗ ಆಗಬೇಕು, ಆಮೇಲೆ ಶರಣನಾಗಬೇಕು, ಐಕ್ಯ ಆಗಬೇಕು. ಹೀಗೆ ವ್ಯಕ್ತಿತ್ವ ವಿಕಸನಗೊಳ್ಳುತ್ತಲೇ ಹೋಗಬೇಕು. ಅಂಥ ಮನೋಭಾವನೆ ಬರಬೇಕಾದರೆ ಬಂದ ಅತಿಥಿಗಳನ್ನು ಶರಣು ಬನ್ನಿ, ಶರಣು ಬನ್ನಿ, ಶರಣು ಬನ್ನಿ ಎಂದು ಕರೆದು ಅವರನ್ನು ಸ್ವಾಗತಿಸಿ ಅವರಿಗೆ ಅಥವಾ ಬಡ ಸಮಾಜಕ್ಕೆ, ಕೆಳವರ್ಗದ ಜನಕ್ಕೆ ಅಥವಾ ಯಾರು ನಿರ್ಗತಿಗಾಗಿ ಅವರಿಗೆ ದಾಸೋಹ ಮಾಡುವಂಥ ಮನೋಪ್ರವೃತ್ತಿಯನ್ನು ನಾವು ಬೆಳೆಸ್ಕೊಳ್ಬೇಕು. ಒಬ್ಬ ಮನುಷ್ಯನಿಗೆ ಆ ಭಗವಂತ ಕೊಟ್ಟ ಸಂಪತ್ತನ್ನು ನಾನೊಬ್ಬನೇ ಉಪಯೋಗ ಮಾಡಿದಪ್ಪರ ಅವನು ಸ್ವಾರ್ಥಿ ಆಗುತ್ತಾನೆ, ಅದು ರಾಜಸ ಗುಣವಾಗುತ್ತದೆ, ತಾಮಸ ಗುಣವಾಗುತ್ತದೆ. ಸಾತ್ವಿಕ ಗುಣ ಬರಬೇಕಾಗಿದ್ದರೆ, ಮಾನವೀಯತೆ ಬರಬೇಕಾಗಿದ್ದರೆ ತನಗೆ ಬಂದಂಥ ಸಂಪತ್ತನ್ನು ನಾಲ್ಕು ಜನರಿಗೆ ಹಂಚಬೇಕು. ಅವನು ವಿದ್ಯಾಲಯಗಳಿಗೋ ಮತ್ತೊಂದಕ್ಕೋ ಅಥವಾ ನಿರ್ಗತಿಗರಿಗೋ ಅಂಗವಿಕಲರಿಗೋ ಆತ ದಾಸೋಹ ಮಾಡಬೇಕು. ಆ ದಾಸೋಹ ಮಾಡಿದಾಗ ಮಾತ್ರ ಆ ಮನಸ್ಸು ಅರಳುತ್ತಾ ಇದೆ, ಭಾವನೆಗಳು ಅರಳುತ್ತಾ ಇದೆ, ಸಂತೋಷ ಉಕ್ಕಿ ಬರ್ತಾ ಇದೆ. ನನಗೂ ಅಷ್ಟೇ ಸಂತೋಷ ಆಗುತ್ತೆ, ಸಮಾಜಕ್ಕೂ ಅಷ್ಟೇ ಸಂತೋಷ ಆಗ್ತಾ ಇದೆ. ಇಂಥ ದಾಸೋಹ ಮಾಡುವ ಪ್ರವೃತ್ತಿ, ನಿರಾಪೇಕ್ಷ ಮನೋಭಾವನೆಯಿಂದ ದಾಸೋಹ ಮಾಡುವ ಪ್ರವೃತ್ತಿ ಯಾರಲ್ಲದೆಯೋ ಅವರು ಶರಣರಾಗುತ್ತಾರೆ. ಇಲ್ಲೇ ಒಂದಪ್ಪರ ಸಾಮಾನ್ಯರಲ್ಲಿ ಸಾಮಾನ್ಯರಾಗಿ ನಾವು ಮಾನವೀಯ ಗುಣಗಳನ್ನು ಬೆಳೆಸ್ಕೊಳ್ಳದೆ ಹೋದರೆ ಹತ್ತರಲ್ಲಿ ಒಬ್ಬವಾಗುತ್ತೆ ಅಷ್ಟೇ. ಹಾಗಾದ್ರೆ ಇಲ್ಲಿ ನೋಡ್ಕೊಳ್ರಿ, ಏನಿದ್ದೋಡು ಏನಯ್ಯ, ಇಂಥ ಗುಣವನ್ನು ನಾವು ಬೆಳೆಸ್ಕೊಳ್ಬೇಕು ಹೊರತು ನಿಜವಾಗಿಯೂ ಗುಣವೇ ಸಿರಿವಂತಿಕೆಯ ಲಕ್ಷಣ. ಹಣವು ಸಿರಿವಂತಿಕೆಯ ಲಕ್ಷಣವಲ್ಲ, ಗುಣವೇ ಸಿರಿವಂತಿಕೆಯ ಲಕ್ಷಣವಯ್ಯ, ಗುಣವೇ ಹಣವಯ್ಯ. ಹಣವಂತನು ಸಿರಿವಂತನಲ್ಲ, ಹಿರಿಮೆ ಗರಿಮೆಗಳು ಸಿರಿವಂತಿಕೆ ಅಲ್ಲ. ಯಾರಲ್ಲಿ ಸದ್ಗುಣಗಳಿವೆಯೋ ಅವನೇ ನಿಜವಾದ ಶರಣ, ಅವನೇ ಅಪ್ರತಿಮ ಚೇತನನ್ನು ಮೆಚ್ಚುವಂತಹ ವ್ಯಕ್ತಿ. ಇಂಥ ಮನೋಭಾವನೆಯನ್ನು ನೀವು ಬೆಳೆಸಿಕೊಳ್ಳೋಣ. ಎಲ್ಲರಿಗೂ ಶರಣು ಶರಣಾರ್ಥಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗುವ.